ನನ್ನ ಹೆಸರು ಗುರುದತ್ ಅಂತೇಳಿ. ಐ ಆಮ್ ಎ ಟ್ರ್ಯಾಕ್ಟರ್ ಡೀಲರ್ ಇನ್ ಶಿವಮೊಗ್ಗ. ಸೊ ಒಂದ್ಸಾರಿ ಯೂಟ್ಯೂಬ್ನಲ್ಲಿ ಸರ್ದು ಇದನ್ನು ನೋಡಿದೆ ನಾನು. ಇಟ್ ಈಸ್ ಜಸ್ಟ್ ಲೈಕ್ ಅನ್ ಅಡ್ವರ್ಟೈಸ್ಮೆಂಟ್ ಅಂದ್ಕೊಂಡಿದ್ದೆ. ಅದು ನೋಡ್ಬಿಟ್ಟು ಕನ್ನಡ ಹಿಂದೆ ಸುಮಾರು ಇಂಗ್ಲೀಷ್ ಮತ್ತು ಹಿಂದಿ ಇದನ್ನು ನೋಡಿದ್ದೆ ನಾನು. ಬಟ್ ಅಲ್ಲಿ ಎಷ್ಟು ಕಂಫರ್ಟಬಲ್ ಅನಿಸಿರಲಿಲ್ಲ ನನಗೆ. ಸೊ ಯಾವಾಗ ಕನ್ನಡದಲ್ಲಿ ಸರ್ ಇದನ್ನು ನೋಡಿದೆ ನಾನು ಯೂಟ್ಯೂಬಲ್ಲಿ, ತುಂಬ ಖುಷಿ ಆಯಿತು. ಇಮಿಡಿಯೇಟಾಗಿ ಸಿಲ್ವರ್ ಮೆಂಬರ್ಗೆ ಜಾಯಿನ್ ಆದೆ. ಸೊ ನನಗೆ 2005 ಬೆಸ್ಟ್ ಎಕ್ಸಿಕ್ಯೂಟಿವ್ ಆಫ್ ಕರ್ನಾಟಕ ಅಂತ ಹೇಳ್ಬಿಟ್ಟು ಇದೇ ಥರ ಅವಾರ್ಡ್ ಕೊಟ್ಟಿದ್ರು. ಸೊ ಅವಾಗ ನನ್ನನ್ನು ಗುರುತಿಸಿದಂಥ ಒಂದು ಮಹೀಂದ್ರ ಟ್ರ್ಯಾಕ್ಟರ್ ಡೀಲರ್ ನನ್ನನ್ನು ಸೇಲ್ಸ್ ಮ್ಯಾನೇಜರ್ ಆಗಿ ತೊಗೊಂಡ್ರು ಸರ್. ತೊಗೊಂಡ್ಬಿಟ್ಟು ಅಲ್ಲಿ ಟೀಮ್ನ ಬೆಳೆಸಲಿಕ್ಕೆ ಟ್ರೈ ಮಾಡಿದೆ ನಾನು. ಅಲ್ಲಿ ಒಂದು 40 ಜನ ಟೀಮ್ ಇತ್ತು, ಸೇಲ್ಸ್ ಟೀಮ್. ಎಲ್ರಿಗೂ ಕೂಡ ಎವ್ರಿ ವೀಕ್ ಒಂದು ಸೇಲ್ಸ್ ಮೀಟಿಂಗ್ ಕೊಡ್ತಿದ್ದೆ, ಎಲ್ಲರೂ ಮೋಟಿವೇಟ್ ಮಾಡ್ತಾ ಇದ್ದೆ. ಸೊ ಯಾವ ರೀತಿ ಸೇಲ್ಸ್ ಗ್ರೋ ಆಯಿತು ಅಂತ ಹೇಳಿದ್ರೆ, ಮಹೀಂದ್ರ ಆ್ಯಂಡ್ ಮಹೀಂದ್ರ ಕಂಪ್ನಿಗೆ ನಾನು ಸೇಲ್ಸ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೆ. ಎಂಟೈರ್ ಟೀಮು ಬಾಂಬೆಯಿಂದ ಬಂದಿತ್ತು, ಏನು ಈ ಥರ ಸೇಲ್ಸ್ ಮಾಡ್ತಾ ಇದ್ದಾರಲ್ಲ ಟ್ರ್ಯಾಕ್ಟರ್ನವರು ಅಂತೇಳಿ. ಸೊ ಅವತ್ತಿನ ಟ್ರ್ಯಾಕ್ಟರ್ ಸೇಲ್ಸ್ ಒಂದು ವರ್ಷಕ್ಕೆ ನನಗೆ ಜ್ಞಾಪಕ ಇದ್ದಂಗೆ ಒಂದು 300 ಟ್ರ್ಯಾಕ್ಟರ್ ಸೇಲ್ ಮಾಡಿದ್ರು ನಾನು. ಸೊ ಅದು ಕರ್ನಾಟಕದಲ್ಲಿ ಹೈಯೆಸ್ಟ್ ಇತ್ತು. ಸೊ ತುಂಬ ಖುಷಿಯಾಗಿ ಅಲ್ಲಿಂದ ಬಂದ್ಬಿಟ್ಟು ಎಲ್ಲ ನಮಗೆಲ್ಲ ಆನರ್ ಮಾಡಿದರು. ಆನಂತರದಲ್ಲಿ ಒಂದು 2-3 ಎಕ್ಸಾಮ್ಸನ್ನು ಕಂಡಕ್ಟ್ ಮಾಡ್ತೀವಿ ಕಂಪ್ನಿ ಮಹೀಂದ್ರ ಆ್ಯಂಡ್ ಮಹೀಂದ್ರದಿಂದ. ಸೊ ಡೆಲ್ಲಿಯಲ್ಲಿ ನನ್ನ ಕರೆಸ್ಬಿಟ್ಟು ಬೆಸ್ಟ್ ಸೇಲ್ಸ್ ಮ್ಯಾನೇಜರ್ ಆಫ್ ಇಂಡಿಯಾ ಅಂತೇಳಿ ಇದೇ ಥರ ಅವಾರ್ಡ್ ಕೊಟ್ಟಿದ್ದೆ. ಯಾಕೆ ನಾನೊಂದು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ ಒಂದೊಂದಾಗ ಎಸ್ಕಾರ್ಟ್ಸ್ ಕಂಪ್ನಿಯವರು ನನಗೆ ಆಫರ್ ಮಾಡಿದರು, ಆಸ್ ಎ ಡೀಲರ್ ನೀವು ಬನ್ನಿ, ನಾವು ಸಪೋರ್ಟ್ ಮಾಡ್ತೀವಿ ಅಂತೇಳಿ. ಸೊ ಫೈನಾನ್ಷಿಯಲಿ ಅಂಥ ಒಂದು ಇದಿರಲಿಲ್ಲ. ಕಂಪ್ನಿ ಹೇಳ್ತು ನಾವು ನಿಮ್ಮ ಜೊತೆಲಿ ಇದ್ದೀವಿ, ಸಪೋರ್ಟ್ ಮಾಡ್ತೀವಿ ಮಾಡಿ ಅಂತೇಳಿ. ಸರಿ ಬಂದ್ಬಿಟ್ಟು ಮಾಡಿದೆ. ಸೊ ಎವ್ರಿ ಮಂತ್ ಆನ್ ಆ್ಯಂಡ್ ಆವ್ರೇಜ್ ನಾನು ಮಹೀಂದ್ರದಲ್ಲಿರುವಾಗ 50 to 60 ಟ್ರ್ಯಾಕ್ಟರ್ಸ್ ಪರ್ ಮಂತ್ ಸೇಲ್ ಮಾಡ್ತಾ ಇದ್ದೆ ನನ್ನ ಟೀಮ್ ಇಟ್ಕೊಂಡು. ಸೊ ಇಲ್ಲಿ ಬಂದಾಗ ನನಗೆ ಇವರು ಟಾರ್ಗೆಟ್ ಕೊಟ್ಟಿದ್ದು 1 ಇಯರ್ಗೆ 75 ಟ್ರ್ಯಾಕ್ಟರ್ಸ್ ಎಸ್ಕಾರ್ಟ್ಸ್ ಕಂಪ್ನಿಯವರು ನನಗೆ ಕೊಟ್ಟಿದ್ದು. ಅಟ್ ವಾಸ್ ರಿಯಲಿ ಲಾಫಿಂಗ್. ಡೀಲರ್ಶಿಪ್ ಲೆಟರ್ ಬಂದಿದೆ ನನಗೆ, ನೋಡ್ತೀನಿ 75 ಟ್ರ್ಯಾಕ್ಟ್ರ, ಹೆಚ್ಚು ಕಡಿಮೆ ಒಂದು ತಿಂಗಳಲ್ಲಿ ಮಾಡ್ತಿದ್ದಲ್ಲ ನಾನು ಮಹೀಂದ್ರದಲ್ಲಿ. ಯಾಕಂದರೆ ಎಸ್ಕಾರ್ಟ್ಸ್ ವಾಲ್ಯೂಮು ನಮ್ಮ ಏನು ತಾಲೂಕು ಲೆವೆಲಲ್ಲಿದೆ 4 ತಾಲೂಕಿಗೆ ಅಷ್ಟೇ ಇದ್ದಿದ್ದು, ಕಡಿಮೆ ಇತ್ತು. ಸೊ ಆ ಒಂದು ಮೆಂಟಾಲಿಟಿನ ಅವ್ರು ಕೊಟ್ಟರು. ಸೊ ನಾನು ಮಾಡಿದೆ ಓಕೆ. ಆಮೇಲೆ ನನಗೆ ಎಲ್ಲರೂ ಏನು ಅಂದ್ಕೊಂಡ್ರು, ಜೊತೆಗೆ ಮಹೀಂದ್ರ ಡೀಲರ್ ಏನಿದ್ರು ನನ್ನ ಕಾಂಪಿಟೇಟರ್ಸ್ ಎಲ್ಲರೂ ಕೂಡ ದಿವರ್ ಆಲ್ ಲಾಫಿಂಗ್ ಅಟ್ ಮೀ. ನಿಮ್ಗೇನು ಬಂಡವಾಳ ಇದೆ, ಬರೀ ಒಂದು 50 ಲಕ್ಷ ಹಾಕ್ಕೊಂಡು ಏನು ಬಿಸ್ನೆಸ್ ಮಾಡ್ತಾನೆ ನೀನು, ಹೇಗೆ ಸಾಧ್ಯ ಇದೆಲ್ಲ ಅಂತೇಳಿ ತುಂಬ ಎಲ್ಲ ಗೇಲಿ ಮಾಡ್ತಾಯಿದ್ರು. ಅದೊಂದು ಕಡೆ ನನಗೆ ಡಿಪ್ರೆಷನ್ಗೆ ಹೋಗ್ತಾ ಇದ್ದೆ ಡೈಲಿ. 1-2-3 ಜನ ಸೇಲ್ಸ್ಮನ್ ಅಷ್ಟೇ ತೊಗೊಂಬಿಟ್ಟು ಅವ್ರನ್ನೇ ಮೋಟಿವೇಟ್ ಮಾಡಿಕೊಂಡು ನಾನು ಫೀಲ್ಡಲ್ಲಿ ಓಡಾಡಿಕೊಂಡು ಮಾಡ್ತಾ ಹೋದೆ. 1 ವರ್ಷದಲ್ಲಿ ನಾನು ಟ್ರ್ಯಾಕ್ಟರ್ ಸೇಲ್ ಮಾಡಿದ್ದು 120 ಟ್ರ್ಯಾಕ್ಟರ್. ಕಂಪ್ನಿ ವಾಸ್ ಗಿವನ್ ಮೀ 75 ಟ್ರ್ಯಾಕ್ಟರ್ಸ್ ಆಸ್ ಎ ಟಾರ್ಗೆಟ್, ಬಟ್ 120 ಟ್ರ್ಯಾಕ್ಟರ್ಸ್ ಮಾಡಿದೆ. ಎಲ್ಲರೂ ಕೂಡ ಖುಷಿ ಪಟ್ಟರು. ಸೊ ಅದಾದಮೇಲೆ ಸೆಕೆಂಡ್ ಇಯರ್ ಬಂದೆ. ಸೆಕೆಂಡ್ ಇಯರ್ ಬರುವಾಗ ಸ್ವಲ್ಪ ನನ್ನ ಟೀಮನ್ನು ಜಾಸ್ತಿ ಮಾಡಿಕೊಂಡೆ, ನನ್ನಲ್ಲಿ ಕಾನ್ಫಿಡೆನ್ಸು ಜಾಸ್ತಿ ಆಯಿತು. ಸೊ ಸೆಕೆಂಡ್ ಇಯರ್ನಲ್ಲಿ ನಾನು ಮಾಡಿದ್ದು 160 ಟ್ರ್ಯಾಕ್ಟರ್ಸ್. ಸೊ ಆ ಟೈಮಲ್ಲಿ ಇದಿತ್ತು, ಏನೋ ಕೊರೋನಾ ಇದೆಲ್ಲ ಇತ್ತು. ಸೊ ಆದರೂ ಕೂಡ ಮನೆಗೆ ಹೋಗಿ ಟ್ರ್ಯಾಕ್ಟರ್ ಡೆಲಿವರಿ ಮಾಡ್ತಾಯಿದ್ವಿ. ನಾವು ಹೊರಗಡೆ ಓಡಾಡೋಂಗಿರಲಿಲ್ಲ. ಆದರೂ ಬೆಳಗ್ಗೆ 5 ಗಂಟೆಗೆ ಎದ್ದು ವೆಹಿಕಲ್ ತೊಗೊಂಡೋಗಿ ಟ್ರ್ಯಾಕ್ಟರ್ನ ರೈತರ ಮನೆಗೆ ಬಿಟ್ಟು ಅಲ್ಲಿಂದ ಪೇಮೆಂಟ್ ಕಲೆಕ್ಟ್ ಮಾಡ್ಕೊಂಡು ಬರ್ತಿದ್ವಿ. ಸೊ ಆ ಥರ ಮಾಡಿದ್ವಿ. ಸೊ ಲಾಸ್ಟ್ ಇಯರಲ್ಲಿ ಹೈಯೆಸ್ಟ್ ವಾಲ್ಯೂಮ್ ಮಾಡಿದಂಥ ಡೀಲರ್ ಅಂತೇಳಿ ಕರ್ನಾಟಕದಲ್ಲಿ ನನಗೆ ಅವಾರ್ಡ್ ಕೊಟ್ಟರು. ಸೊ ಈಗ ನನಗೆ ಒಂದು ಕನ್ಫ್ಯೂಷನ್ ಏನಿದೆ ಅಂತಂದರೆ, ಸರ್ವತ್ರ ಅದನ್ನು ಡಿಸ್ಕಸ್ ಮಾಡಬೇಕು ಅಂತಿದೆ. ನಾನು ಎಸ್ಕಾರ್ಟ್ಸ್ ಬ್ರ್ಯಾಂಡ್ ಅನ್ನುವಂಥದ್ದು ಇಟ್ಸ್ ಅ ಬಿಗ್ ಬ್ರ್ಯಾಂಡ್ ಇಂಡಿಯಾದಲ್ಲಿ. ಸೊ ಎಸ್ಕಾರ್ಟ್ಸ್ ಬ್ರ್ಯಾಂಡ್ ಇಟ್ಕೊಂಡು ನಾನು ಮೀಡಿಯಾ ಮುಂದೆ ಹೋಗೋದಾ, ಸೋಷಿಯಲ್ ಮೀಡಿಯಾದಲ್ಲಿ, ಅಥವಾ ನಂದು ಶೋರೂಮ್ ಹೆಸರು ಇಟ್ಕೊಂಡು ನಂದು ಶ್ರೀ ವೀರಭದ್ರೇಶ್ವರ ಟ್ರ್ಯಾಕ್ಟರ್ಸ್ ಆ್ಯಂಡ್ ಫಾರ್ಮ್ ಎಕ್ವಿಪ್ಮೆಂಟ್ಸ್ ಅಂತೇಳಿ ಶಿವಮೊಗ್ಗದಲ್ಲಿ ನಂದು ಡೀಲರ್ಶಿಪ್ಪು. ನನಗೆ 4 ತಾಲೂಕಿದೆ: ಶಿವಮೊಗ್ಗ, ಭದ್ರಾವತಿ, ತೀರ್ಥಹಳ್ಳಿ, ಹೊಸನಗರ. ಸೊ ನಾನು ಶೋರೂಮ್ ಹೆಸರನ್ನು ನಾನು ಪ್ರೊಜೆಕ್ಟ್ ಮಾಡಬೇಕಾ ಇಲ್ಲ ಕಂಪ್ನಿ ಬ್ರ್ಯಾಂಡನ್ನು ಇದು ಮಾಡಬೇಕಾ ಅನ್ನೋದು ಒಂದು ಕನ್ಫ್ಯೂಷನ್ ಇದೆ. ಅದು ಸರಿಂದ ನಾನು ಕ್ಲಾರಿಫಿಕೇಶನ್ ತಗೊಳ್ತೀನಿ. ಸೊ 21 ಡೇಸ್ ಚಾಲೆಂಜ್ ಏನು ಸರ್ ಕೊಟ್ಟರು, ಆ ಟೈಮಲ್ಲಿ ನಾನು ಬೈದ್ರಿಂದ ಇದಕ್ಕೆ ಎಸ್ಕಾರ್ಟ್ಸಿಗೆ ಬಂದ ಯಾವ ಥರ ನಗ್ತಾ ಇತ್ತು ಅದೇ ಥರ ನಗ್ತಾ ಇದ್ದೆ. ಆದರೆ 5 lakhs ಜಾಸ್ತಿ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಲಾಸ್ಟ್ ಮಂತ್ ಅಂದು 7 ಟ್ರ್ಯಾಕ್ಟರ್ಸ್ ಡೆಲಿವರ್ ಮಾಡಿದ್ದೀನಿ ಬಿಫೋರ್ ಲಾಸ್ಟ್ ಮಂತ್. ಈ ತಿಂಗಳಲ್ಲಿ ಒಂದೇ ಒಂದು ಟ್ರ್ಯಾಕ್ಟರ್ ಜಾಸ್ತಿ ಮಾಡಿಬಿಟ್ರೆ ನಾನು 5 lakhs ಆಗೋಯ್ತು. ವಾಟ್ ಈಸ್ ದಿಸ್? ಇದೆಲ್ಲ ಆಗಲ್ಲ. ಒಂದು ಕೆಲಸ ಮಾಡೋಣ, ಒಂದು ಚಾಲೆಂಜ್ ಈ ಥರ ಮಾಡ್ಕೊಳ್ಳೋಣ. ಸರಿಗ ಹೇಳಿರಲ್ಲ, ನಾನು ನನ್ನ ಲಾಸ್ಟ್ ಮಂತ್ ಟರ್ನ್ ಓವರಿಂದ ಅದನ್ನು ಡಬಲ್ ಮಾಡ್ತೀನಿ.
ಲಾಸ್ಟ್ ಮಂತ್ ನಾನು 7 ಟ್ರ್ಯಾಕ್ಟರ್ಸ್ ಸೇಲ್ ಮಾಡಿದ್ದೆ. ಸೊ ಆನ್ ಅವರೇಜ್ ನಾವು ತಗೊಳ್ಳೋದು ಅದರಲ್ಲಿ 5 ಲಕ್ಷ ಟ್ರ್ಯಾಕ್ಟರ್ ಮಾಡ್ತೀವಿ, 6 ಲಕ್ಷದ್ದು ಮಾಡ್ತೀವಿ, 7.5 ಮಾಡ್ತೀವಿ, 10 ಮಾಡ್ತೀವಿ. 10 ಲಕ್ಷ ಟ್ರ್ಯಾಕ್ಟರ್ ಮಾಡೋದು ಅದು ನನ್ನನ್ನೇ ಮಾಡಿದ್ರೆ ಡಬಲ್ ದ ಚಾಲೆಂಜ್. ಲಾಸ್ಟ್ ಮಂತ್ 7 ಮಾಡಿದ್ದೀನಿ, ಈ ತಿಂಗಳಲ್ಲಿ 14 ಮಾಡಬೇಕು ನಾನು. ಸೊ 21 ಡೇಸ್ ಸರ್ ಏನು ಕೊಟ್ಟಿದ್ರು ಅದನ್ನು ನಾನು ಮಾಡಿದ್ದಿಷ್ಟೇ. ಫಸ್ಟ್ ಏನು ಹೇಳಿದ್ರು ಸರ್, ಟಾರ್ಗೆಟ್ ಫಿಕ್ಸ್ ಮಾಡ್ಕೊಳ್ಳಿ, ಫಾಲೋ ಅಪ್ ಮಾಡಿ, ಟೀಮನ್ನು ಮೋಟಿವೇಟ್ ಮಾಡಿ. ಇಷ್ಟು ಬಿಟ್ಟರೆ ಫ್ರೆಂಡ್ಸ್ ಬೇರೆ ಇನ್ನೇನು ಮಾಡಿಲ್ಲ ನಾನು. ಇವತ್ತು ಹೇಳ್ತಾ ಇದ್ದೇನೆ, ಸೋಷಿಯಲ್ ಮೀಡಿಯಾದಲ್ಲಿ ವೆಬ್ಸೈಟ್ ಕ್ರಿಯೇಟ್ ಮಾಡಿ ಬಾಕಿ ಎಲ್ಲ ಕಡೆ ನೀವು ಇದು ಮಾಡಬೇಕು ಅಂತ ಹೇಳಿದ್ರು, ಅಪ್ಲೋಡ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅಂತ ನನಗೆ ಇವತ್ತವರೆಗೂ ಮಾಡೋಕ್ಕಾಗಿಲ್ಲ. ಬರೀ ಕೇವಲ ಸರ್ ಹೇಳಿದ್ದೊಂದು 3-4 ಪಾಯಿಂಟ್ಗಳು ಇಟ್ಕೊಂಡು ಟೀಮನ್ನು ಮೋಟಿವೇಟ್ ಮಾಡಿದೆ. ಕಳೆದ 3-4 ತಿಂಗಳಿನಲ್ಲಿ ಪ್ರತಿ ತಿಂಗಳು ನನ್ನ ಟೀಮು 6-7 ಟ್ರ್ಯಾಕ್ಟರ್ ಸೇಲ್ ಮಾಡಿದೆ. 21 ಡೇಸ್ ಒಳಗಡೆ ನಾನು 14 ಟ್ರ್ಯಾಕ್ಟರ್ಸ್ ಸೇಲ್ ಮಾಡಿಸ್ತಾ ಇರೋದು, 14. ಸೊ ಲಾಸ್ಟ್ ಮಂತ್ ಟೋಟಲ್ ನಾನು ಸೇಲ್ ಮಾಡಿದ್ದು 18 ಟ್ರ್ಯಾಕ್ಟರ್. 1 ಮಂತ್ಗೆ 98 lakhs ನಂದು ಟರ್ನ್ ಓವರ್ ಜಾಸ್ತಿ ಟರ್ನ್ ಓವರ್ ಆಗಿದೆ. ಲಾಸ್ಟ್ ಮಂತ್ಗೆ ಕಂಪೇರ್ ಮಾಡಿದರೆ ನನಗೆ ನಾನು ಆನ್ ಅವರೇಜ್ ತಗೊಳ್ಳೋದು ಒಂದು 120 ಟ್ರ್ಯಾಕ್ಟರ್ಸ್ ತೊಗೊಳ್ತೀನಿ ಪರ್ ಇಯರ್, ಅಂದರೆ 10 ಟ್ರ್ಯಾಕ್ಟರ್ಸ್ ಪರ್ ಮಂತ್ ಅವರೇಜ್ ತೊಗೊಳ್ತೀನಿ. ಆದರೂ ಕೂಡ ಎಷ್ಟು ಸರ್ 80% ಗ್ರೋತ್. ಇಟ್ಸ್ ಅ ವೆರಿ ಗುಡ್ ಇದು ಅಚೀವ್ಮೆಂಟ್. ನನಗೆ ನನ್ನ ಬಗ್ಗೆ ಇವತ್ತು ಪ್ರೌಡ್ ಆಗುತ್ತೆ. ಇಟ್ಸ್ ಆಲ್ ಬಿಕಾಸ್ ಆಫ್ BTA. ಕೆಲವೇ ಇದನ್ನ ಪಾಯಿಂಟ್ಸನ್ನು ನಾನು ಇಂಪ್ಲಿಮೆಂಟ್ ಮಾಡಿದ್ದೀನಿ ನನ್ನ ಬಿಸ್ನೆಸ್ನಲ್ಲಿ, ಬಾಕಿಯದು ಕೂಡ ಮಾಡಬೇಕು ಅಂತೇಳಿ ತುಂಬ ಉತ್ಸುಕನಾಗಿದ್ದೀನಿ. ಆಮೇಲೆ ಸಿಲ್ವರ್ ಸರ್ ಹತ್ರ ಮಾತಾಡೋಕೆ ಅದೇ ಹೇಳಿದೆ, ಸರ್ ಸಿಲ್ವರ್ ಮೆಂಬರ್ಶಿಪ್ ತಗೊಂಡೆ ನಾನು, ಅದರಲ್ಲಿ ಏನು ಪಾಯಿಂಟ್ಸ್ ಹೇಳಿದ್ರೆ ಅದನ್ನೇ ನಾನು ಏನೂ ಇಂಪ್ಲಿಮೆಂಟ್ ಮಾಡಿಲ್ಲ, ಕೆಲವೊಂದು ಅಷ್ಟು ಬಿಟ್ಟರೆ. ಡೈಮಂಡ್ ಮೆಂಬರ್ಶಿಪ್ ಹೆಂಗೆ ಆಗಲಿ ಅಂತ, ಇಲ್ಲ ಇದು ನಿಮ್ಗೆ ಇನ್ನೂ ಅನುಕೂಲ ಆಗುತ್ತೆ ಮಾಡಿ ಅಂತಂದ್ರು. ಸೆಕೆಂಡ್ ಥಾಟ್ ಮಾಡಲೇ ಇಲ್ಲ, ಇಮ್ಮಿಡಿಯೇಟಾಗಿ ಡೈಮಂಡ್ ಮೆಂಬರ್ಶಿಪ್ಗೆ ಜಾಯಿನ್ ಆದೆ. ಸೊ ತುಂಬ ಹೋಪ್ಸ್ ನನಗೆ BTA ಕಡೆಯಿಂದ ಇದೆ. ಜೊತೆಗೆ ಡೇ ಟು ಡೇ ಇದರಲ್ಲಿ ಸ್ವಲ್ಪ ಆಪರೇಷನ್ ಬೇಕು ಸರ್, ಯಾಕಂದರೆ ಇಲ್ಲಿ ಸರ್ ಎಲ್ಲ ಹೇಳ್ದಂಗೆ ನಮಗೆ ಅವಾಗ ಬಡಿತಾ ಇದ್ರೆ ಮಾತ್ರ ನಾವು ಹೇಳ್ತಾ ಇರ್ತೀವಿ. ಸೊ ಹಂಗಾಗಿ ಪ್ರತಿಯೊಂದು ಪಾಯಿಂಟ್ಸನ್ನು ಕೂಡ ನಾನು ಗಮನದಲ್ಲಿ ಇಟ್ಕೊಂಡು ಮುಂದುವರಿತೀನಿ. ಎಲ್ರಿಗೂ ಕೂಡ ಅದೇ ನನ್ನ ಒಂದು ಮೆಸೇಜು. BTA ಜಾಯಿನ್ ಆಗಿದ್ದೀವಿ ಅಂತಂದರೆ ಮತ್ತೆ ಹಿಂದೆ ನೋಡೋದು ಪ್ರಶ್ನೆನೇ ಇಲ್ಲ, 100% ನಾವು ಸಕ್ಸಸ್ ಆಗೇ ಆಗ್ತೀವಿ. ಥ್ಯಾಂಕ್ ಯು ಫಾರ್ ಯುವರ್ ಕೋಆಪರೇಷನ್ ಸರ್.